ವೆಲ್ಕಮ್ ಟು ಸಿಎಸ್ಆರ್ ಸೆಂಟರ್. ಸಿಎಸ್ಆರ್ ಆನ್ಲೈನ್ ಟ್ರೈನಿಂಗ್ ಕನ್ನಡ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವು ಇನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಮ್ಮ ಚಾನೆಲ್ ಅಲ್ಲಿ ಬರುವಂತಹ ಎಲ್ಲಾ ಹೊಸ ವಿಡಿಯೋಗಳನ್ನ ನೀವು ನೋಡೋದಕ್ಕೋಸ್ಕರ. ನಮ್ಮ ಚಾನೆಲ್ ಅಲ್ಲಿ ಬರುವಂತಹ ವಿಡಿಯೋಗಳು ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಿಎಸ್ಆರ್ ಆನ್ಲೈನ್ ಟ್ರೈನಿಂಗ್ ಕನ್ನಡ ಚಾನೆಲ್ಗೆ ಸ್ವಾಗತ. ಇವತ್ತು ನಮ್ಮ ಗ್ರೋಯಿಂಗ್ ಪ್ರೋಗ್ರಾಮ್ನ ಪ್ರಾಕ್ಟಿಕಲ್ ನೋಡೋಣ. ಮೊದಲಿಗೆ ಇಲ್ಲಿ ಎಮರ್ಜೆನ್ಸಿ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಲಾಕ್ ಓಪನ್, ರೆಫರೆನ್ಸ್ ಮೋಡ್, Z0, X0, ನಂತರ ಎಡಿಟ್ ಮೋಡ್, ಪ್ರೋಗ್ರಾಮ್ಸ್, ಡೈರೆಕ್ಟರಿ. ನಾವು ಡೈರೆಕ್ಟರಿಯಲ್ಲಿ ನೋಡಬೇಕು ಯಾವ ಪ್ರೋಗ್ರಾಮ್ ನಂಬರ್ ಬರಿಬೇಕು ಅಂತ. ಇಲ್ಲಿ ಲಾಸ್ಟ್ ಪ್ರೋಗ್ರಾಮ್ ನಂಬರ್ 40 ಇದೆ. ನಾವು 41 ಪ್ರೋಗ್ರಾಮ್ ನಂಬರ್ ಬರೆಯೋಣ. 0, ಇನ್ಸರ್ಟ್, ಎಂಡ್ ಆಫ್ ಬ್ಲಾಕ್, ಇನ್ಸರ್ಟ್. ನಂತರ ಬರಿಬೇಕು G00, G21, G90, G28. ಶಿಫ್ಟ್ ಕೀ ಸಹಾಯದಿಂದ U0 ಮತ್ತು W0, ಎಂಡ್ ಆಫ್ ಬ್ಲಾಕ್, ಇನ್ಸರ್ಟ್. ನಂತರ ಮ್ಯಾಕ್ಸಿಮಮ್ ಸ್ಪಿಂಡಲ್ ಸ್ಪೀಡ್ G50, S 4800, ಎಂಡ್ ಆಫ್ ಬ್ಲಾಕ್, ಇನ್ಸರ್ಟ್. ನಂತರ ನಮ್ಮ ಟೂಲ್ ನಂಬರ್ T0202, ಎಂಡ್ ಆಫ್ ಬ್ಲಾಕ್, ಇನ್ಸರ್ಟ್. ನಂತರ ಕಾನ್ಸ್ಟೆಂಟ್ ಸ್ಪಿಂಡಲ್ ಸ್ಪೀಡ್ G96, S 450, M03, ಎಂಡ್ ಆಫ್ ಬ್ಲಾಕ್, ಇನ್ಸರ್ಟ್. M03 ಸ್ಪಿಂಡಲ್ ರೊಟೇಷನ್ ಇನ್ ಕ್ಲಾಕ್ ವೈಸ್. ನಂತರ ಕೂಲೆಂಟ್ ಅನ್ನ ಆನ್ ಮಾಡಬೇಕು. M07, ಎಂಡ್ ಆಫ್ ಬ್ಲಾಕ್, ಇನ್ಸರ್ಟ್. ನಂತರ G00, X 62.0, Z- 34.0, ಎಂಡ್ ಆಫ್ ಬ್ಲಾಕ್, ಇನ್ಸರ್ಟ್. ನಾವು ಗ್ರೂಯಿಂಗ್ ಮಾಡ್ತಾ ಇರೋದ್ರಿಂದ ನಮ್ಮ ವರ್ಕ್ ಪೀಸ್ ಡಯಾಮೀಟರ್ 60. ನಾವಿಲ್ಲಿ X62ಗೆ ನಮ್ಮ ಟೂಲ್ ಅನ್ನ ತಗೊಂಡು ಬಂದಿದ್ದೀವಿ. ನಂತರ Z- 34ಗೆ ನಮ್ಮ ಟೂಲ್ ಅನ್ನ ತಗೊಂಡು ಹೋಗ್ತಾ ಇದೀವಿ. ನಂತರ ಗ್ರೂಯಿಂಗ್ ಮಾಡಬೇಕು. G01, X 58.0, ಫೀಡ್ ರೇಟ್ 0.1, ಎಂಡ್ ಆಫ್ ಬ್ಲಾಕ್, ಇನ್ಸರ್ಟ್. ನಾವಿಲ್ಲಿ 2 mm ಗ್ರೂಯಿಂಗ್ ಅನ್ನ ಮಾಡ್ತಾ ಇದೀವಿ. X58, ಫೀಡ್ ರೇಟ್ 0.1, 60 - 2 58. ನಂತರ ಟೂಲ್ ಅನ್ನ 1 mm ಮೇಲೆ ತಗೋಬೇಕು. G00, X 59.0, ಎಂಡ್ ಆಫ್ ಬ್ಲಾಕ್, ಇನ್ಸರ್ಟ್. ಇದೇ ರೀತಿಯಾಗಿ ನೀವು ಪ್ರೋಗ್ರಾಮ್ ಅನ್ನ ಬರಿಬೇಕಾಗುತ್ತೆ. ಇಲ್ಲಿ ಪ್ರೋಗ್ರಾಮ್ ಕಂಪ್ಲೀಟ್ ಆಗಿದೆ. ನಂತರ ನಾವು ವರ್ಕ್ ಪೀಸ್ ಅನ್ನ ಚೇಂಜ್ ಮಾಡಬೇಕು. ಸ್ಟಾಕ್ ಸೈಜ್ ನಮ್ಮ ವರ್ಕ್ ಪೀಸ್ ಡಯಾಮೀಟರ್ 60, ವರ್ಕ್ ಪೀಸ್ ಲೆಂತ್ 100. ನಂತರ ಓಕೆ, ನಮ್ಮ ವರ್ಕ್ ಪೀಸ್ ಚೇಂಜ್ ಆಗಿದೆ. ನಂತರ ಕೂಲೆಂಟ್ ಅನ್ನ ಸೆಟ್ ಮಾಡಬೇಕು. ಅಡ್ಜಸ್ಟ್ ಕೂಲೆಂಟ್, ಓಕೆ. ನಂತರ ಟೂಲ್ ಅನ್ನ ಕಟ್ಟಬೇಕು. ಗ್ರೂಯಿಂಗ್ ಟೂಲ್, ಇಲ್ಲಿ ಇನ್ಸರ್ಟ್ ವಿಡ್ತ್ 4, ಓಕೆ. ಆಡ್ ಟು ಟೂಲ್ ಟೋರೆಟ್, ಸ್ಟೇಷನ್ ನಂಬರ್ 2, ಸೆಲೆಕ್ಟ್ ಮೌಂಟ್, ಓಕೆ. ಇಲ್ಲಿ ನಮ್ಮ ಗ್ರೂಯಿಂಗ್ ಟೂಲ್ ಬಂದಿದೆ. ನೀವು ನೋಡ್ತಾ ಇರುವುದು ಗ್ರಾಫ್ ಸಹ ಬಂದಿದೆ. ನಾವು ವರ್ಕ್ ಆಫ್ಸೆಟ್ ಅನ್ನು ತಗೋಬೇಕು. 2D ಮೋಡಲ್ಲಿ ನೋಡೋಣ. 2D ವ್ಯೂ, ಇಲ್ಲಿ ನೀವು ನೋಡ್ತಾ ಇರ್ಬೋದು. ನಂತರ ಆಫ್ಸೆಟ್ ಸೆಟ್ಟಿಂಗ್ಸ್, ಆಫ್ಸೆಟ್ ಜಾಮಿಟ್ರಿ, ಸ್ಟೇಷನ್ ನಂಬರ್ 2, ರ್ಯಾಪಿಡ್ ಪೊಸಿಷನ್, X ವ್ಯಾಲ್ಯೂ X 60.0, ಮೇಜರ್. ನಂತರ Z, ರ್ಯಾಪಿಡ್ ಪೊಸಿಷನ್, Z ವ್ಯಾಲ್ಯೂ Z 0.0, ಮೇಜರ್. ನಂತರ ರೆಫರೆನ್ಸ್ ಮೋಡ್, ಟೂಲ್ ವಾಪಸ್. ನಂತರ ಪ್ರೋಗ್ರಾಮ್ಸ್, ಆಟೋ ಮೋಡ್,
ಈಗ ನೀವು ನೋಡ್ತಾ ಇರ್ಬೋದು ನಮ್ಮ ಗ್ರಾಫ್ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಈಗ ಸಿಂಗಲ್ ಬ್ಲಾಕ್ ಅಲ್ಲಿ ಇಡ್ತಾ ಇದ್ದೀನಿ. ಇಲ್ಲಿ ನೀವು ಪ್ರೋಗ್ರಾಮ್ ಅನ್ನ ಅಬ್ಸರ್ವ್ ಮಾಡ್ತಾ ಹೋಗಿ ಸ್ಟೆಪ್ ಬೈ ಸ್ಟೆಪ್ ಝೂಮ್ ಮಾಡಿ ನೋಡೋಣ. ಸೈಕಲ್ ಸ್ಟಾರ್ಟ್, ನಮ್ಮ ಟೂಲ್ ನಂಬರ್, ಸ್ಪಿಂಡಲ್ ಸ್ಟಾರ್ಟ್ ಆಗಿದೆ, ನಂತರ ಕೂಲೆಂಟ್ ಆನ್, ಟೂಲ್, ಗ್ರೂ, X58 ಗೆ ಗ್ರೂ ಮಾಡಿದ ನಂತರ 1 mm ಟೂಲ್ ಅನ್ನು ಮೇಲೆ ತಗೋಬೇಕು, ನಂತರ 2 mm ಗ್ರೂ, X56, ನಂತರ X57, X54, X55, X52, ನಂತರ ಟೂಲ್ ಅನ್ನ X61 ಗೆ ತಗೋಬೇಕು, ನಂತರ Z-35, ನಂತರ X58 ಗೆ ಗ್ರೂ ಅನ್ನ ಮಾಡಬೇಕು, ನಂತರ 1 mm ಮೇಲೆ ತಗೋಬೇಕು, ನಂತರ 2 mm ಗ್ರೂ, ನಂತರ 1 mm ಮೇಲೆ ತಗೋಬೇಕು, ನಂತರ X54, ಟೂಲ್ ರಿಟರ್ನ್, X52. ಈಗ ನಮ್ಮ ಫಸ್ಟ್ ಗ್ರೂ ಕಂಪ್ಲೀಟ್ ಆಗಿದೆ. ಈಗ ಟೂಲ್ ಅನ್ನ X62 ಗೆ ತಗೋಬೇಕು, ನಂತರ Z-69, ಈಗ ಇಲ್ಲಿ X58 2 mm ಗ್ರೂ ಮಾಡಬೇಕು, ನಂತರ ಮೇಲೆ ತಗೋಬೇಕು ಟೂಲ್ ಅನ್ನ, ಮತ್ತೆ X55 ವರೆಗೆ ಗ್ರೂ, X62 ಇಲ್ಲಿ ಸೆಕೆಂಡ್ ಗ್ರೂ ಕಂಪ್ಲೀಟ್ ಆಗಿದೆ, ನಂತರ ಟೂಲ್ ಅನ್ನ ರಿಟರ್ನ್ ತಗೋಬೇಕು Z20 ವರೆಗೆ, ಕೂಲೆಂಟ್ ಆಫ್, ಟೂಲ್ ಹೋಮ್ ಪೊಸಿಷನ್, ಸ್ಪಿಂಡಲ್ ಸ್ಟಾಪ್, ಪ್ರೋಗ್ರಾಮ್ ಎಂಡ್ ಅಂಡ್ ರಿವೈಂಡ್. ಇಲ್ಲಿ ನೀವು ನೋಡ್ತಾ ಇರ್ಬೋದು ನಮ್ಮ ಗ್ರೂ ಯಾವ ರೀತಿ ಆಗಿದೆ ಅಂತ. ಮೆಜರ್ ಮಾಡಿ ನೋಡೋಣ. ಮೆಜರ್, ಇಲ್ಲಿ 30 mm ವರೆಗೆ, ನಂತರ 5 mm ಗ್ರೂ, 35, ನಂತರ ಇಲ್ಲಿ 69 ವರೆಗೆ ಗ್ರೂ, ಇದು 4 mm ಗ್ರೂ, ಇಲ್ಲಿ 5 mm ಗ್ರೂ. ಈ ರೀತಿ ನಾವು ಮೆಜರ್ ಮಾಡಿ ನೋಡಬೇಕಾಗುತ್ತೆ. ಫಸ್ಟ್ ಗ್ರೂಯಿಂಗ್ ಡಯಾಮೀಟರ್ ಇಲ್ಲಿ 52, ಸೆಕೆಂಡ್ ಗ್ರೂಯಿಂಗ್ ಡಯಾಮೀಟರ್ 55. ಈ ರೀತಿ ನೀವು ಗ್ರೂಯಿಂಗ್ ಆದ ಮೇಲೆ ವರ್ಕ್ ಪೀಸ್ ಅನ್ನ ಮೆಜರ್ ಮಾಡಿ ನೋಡಬೇಕಾಗುತ್ತೆ. ನಂತರ ಎಕ್ಸಿಟ್ ಮೆಜರ್, 3D ವ್ಯೂ ಅಲ್ಲಿ ನೋಡೋಣ. ಇಲ್ಲಿ ನೀವು ನೋಡ್ತಾ ಇರ್ಬೋದು ನಮ್ಮ ವರ್ಕ್ ಪೀಸ್ ಯಾವ ರೀತಿ ಗ್ರೂ ಆಗಿದೆ ಅಂತ. ಇನ್ನೊಂದು ವರ್ಕ್ ಪೀಸ್ ಅನ್ನು ಹಾಕ್ತಾ ಇದ್ದೀನಿ. ಸ್ಟಾಕ್ ಸೈಜ್ 60 ಡಯಾಮೀಟರ್, 100 ಲೆಂತ್, ಓಕೆ. ಡೋರ್ ಕ್ಲೋಸ್, ಸಿಂಗಲ್ ಬ್ಲಾಕ್ ಅನ್ನ ತೆಗಿತಾ ಇದ್ದೀನಿ. ಸೈಕಲ್ ಸ್ಟಾರ್ಟ್, ಡೋರ್ ಓಪನ್, ಇಲ್ಲಿ ನೀವು ನೋಡ್ತಾ ಇರ್ಬೋದು. ರೊಟೇಟ್, ಈ ರೀತಿಯಾಗಿ ಗ್ರೂ. ಇಲ್ಲಿಗೆ ನಿಮ್ಮ ಗ್ರೂಯಿಂಗ್ ಪ್ರಾಕ್ಟಿಕಲ್ ಪ್ರೋಗ್ರಾಮ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೋಡೋಣ ಇಂಟರ್ನಲ್ ಗ್ರೂಯಿಂಗ್ ಪ್ರೋಗ್ರಾಮ್ ಯಾವ ರೀತಿ ಮಾಡಬೇಕು ಅಂತ.